ಮುಂಜಾನೆ ಶುಭಾಶ ಮಕ್ಕಳೇ, ತರಗತಿ ಏಳನೇ ತರಗತಿ ವಿಷಯ ಕನ್ನಡ ಅನ್ನದಾನ ಭಾಗ ಇದು. ಬರ್ತಕ್ಕಂಥವರು ಚಂದ್ರಶೇಖರ್ ಕಂಬಾರ್ ಅವರು. ಸ್ಟೋರಿ ಇಂದಿನ ಇಂದಿನ ತರಗತಿಯಲ್ಲಿ ಆ ಒಂದು ಕುಂಟ ಅಥವಾ ಆ ಒಂದು ಹುಡುಗ ಏನ್ ಮಾಡ್ತಾನೆ, ಬೆಳೆದಿರ್ತಕ್ಕಂಥ ಮಗಳನ್ನು ಯಾವ್ದು ಯಾವ ಮಗಳಿಗೆ ನೇಪಾಳ ದೇಶದ ರಾಜಿರ್ತಕ್ಕಂಥ ಆ ಒಂದು ಮಗಳಿಗೆ ಆ ಒಂದು ಹುಡುಗನ ವೈಜ್ಞಾನಿರ್ತಕ್ಕಂಥ ಒಂದು ವರನನ್ನು ಏನ್ ಮಾಡಬೇಕು ಕೊಡಬೇಕು ಅಂತ ಯೋಚನೆ ಮಾಡಿದಾಗ ಆ ಬಾಲಕನೇ ಇದ್ದಾಗ ಆ ರಾಜನಂತಾನೆ, ನನ್ನ ಮಗಳನ್ನ ನಿನಗೆ ಕೊಡ್ತೇನೆ, ಯೋಗ್ಯದ ವರ ಇಲ್ಲ, ಆ ಯೋಗ್ಯವಾದ ವರ ನೀನೇ ಅಂತ ಹೇಳಿದಾಗ ಆ ಹುಡುಗನಿಗೆ ಮದುವೆ ಮಾಡಲಿಕ್ಕೆ ಒಪ್ಪಿಗೆಯನ್ನು ನೀಡ್ತಾನೆ. ಹೌದು, ಕೇಳಿದೆ, ನಿನ್ನ ಬೆಳೆದ ಮಗಳನ್ನು ಒಬ್ಬ ಯೋಗ್ಯವರನಿಗೆ ಕೊಟ್ಟು ಮದುವೆ ಮಾಡಿದರೆ ಕೆರೆಯಲ್ಲಿ ನೀರು ತುಂಬುತ್ತದೆ ನೋಡಿ. ಅವಾಗ ರಾಜ ತೆರೆ ತುಂಬಿಕೊಂಡಿದ್ದ, ಕೆರೆ ನೀರು ತುಂಬ ಇಲ್ಲ ಅಂತ ಹೇಳಿದಾಗ ನಿಮ್ಮ ಮಗಳನ್ನು ಯೋಗ್ಯದ ವರನಿಗೆ ಕೊಟ್ಟರೆ ಆ ಕೆರೆ ಏನಾಗುತ್ತೆ ನೀರು ತುಂಬುತ್ತೆ ಅಂತ ಬಾಲಕ ಬಂದು ಹೇಳಿದಾಗ ಅವಾಗ ರಾಜ ಹೇಳ್ತಾನೆ, ನಿನಗಿಂತ ಯೋಗ್ಯರಾಗಿರ್ತಕ್ಕಂತ ವರ ಎಲ್ಲಿದ್ದಾನೆ, ನೀನೇ ಅವಳನ್ನ ಮದುವೆ ಮಾಡ್ಕೋಬೇಕಂದಾಗ ಅವನು ಒಪ್ಕೊಂತಾನೆ. ನಿನಗಿಂತ ಯೋಗ್ಯ ವರ ಇನ್ನಾರಿದ್ದಾರೆ ಬಾ ಎಂದು ಹೇಳಿ ರಾಜ ತನ್ನ ಮಗಳನ್ನು ಆ ಹುಡುಗನಿಗೆ ಮದುವೆ ಮಾಡಿಕೊಟ್ಟ. ಏನ್ ಮಾಡಿಕೊಟ್ಟ? ಮದುವೆ ಮಾಡಿಕೊಟ್ಟ. ರಾಜ ಅಂತ ನೇಪಾಳದ ರಾಜ ಆ ಒಂದು ಮಗಳನ್ನು ಆ ಒಂದು ಬಾಲಕನಿಗೆ ಆ ಒಂದು ಹುಡುಗನಿಗೆ ಏನ್ ಮಾಡ್ತಾನೆ ಮದುವೆ ಮಾಡಿಕೊಡ್ತಾನೆ. ಆಗ ಕೆರೆ ನೀರು ತುಂಬಿ ಬರ್ತದೆ. ಆ ಹುಡುಗನಿಗೆ ಮದುವೆ ಮಾಡಿಕೊಟ್ಟ ಬೆಳಗಾಗುವಷ್ಟರಲ್ಲಿ ಕೆರೆ ನೀರಿನಿಂದ ತುಂಬಿ ತುಳುಕಲಾರಂಭಿಸಿತು. ನೋಡಿ, ಬೆಳಕಾಗುವಷ್ಟರಲ್ಲಿ ಆ ಕೆರೆ ಏನಾಯ್ತು? ತುಂಬಿ ತುಳುಕಾಡಿತು. ಆ ಪ್ರಶ್ನೆ ಕೇಳಿದ ರಾಜ ಕೆರೆ ತುಂಬಿಟ್ಟ, ನನ್ನ ಕೆರೆ 100 ಲಕ್ಷ ಖರ್ಚು ಮಾಡಿದ್ರು ಕೂಡ ಒಂದು ಕೆರೆ ಒಂದು ಬಗುಸಿ ನೀರು ಕೂಡ ತುಂಬಲಿಲ್ಲ ಅಂತ ಯೋಚನೆ ಮಾಡಿದಾಗ ಆ ಒಂದು ಬಾಲಕನು ಕೇಳಿದಾಗ ಏನಂತಾನೆ, ಅಶ್ವಿ ಹೇಳ್ತಾನೆ, ಯೋಗ್ಯದ ವರನಿಗೆ ಕೊಟ್ಟು ಮದುವೆ ಮಾಡಿದ್ರೆ ಆ ಕೆರೆ ನೀರು ತುಂಬುತ್ತೆ ಅಂತ ಹೇಳ್ತಾನೆ. ಅದಂಗೆ ಆ ಮಗಳನ್ನ ಏನ್ ಮಾಡ್ತಾನೆ ರಾಜ ತನ್ನ ಮಗಳನ್ನ ಆ ಬಾಲಕನಿಗೆ ಮದುವೆ ಮಾಡಿಕೊಡ್ತಾನೆ. ಅವಾಗ ಕೆರೆ ನೀರು ತುಂಬಿರ್ತದೆ ನೋಡಿ. ಹುಡುಗ ಹೆಂಡತಿಯನ್ನು ಕರೆದುಕೊಂಡು ನೇಪಾಳ ದೇಶಕ್ಕೆ ಬಂದ. ಆ ಹುಡುಗನ ಏನ್ ಮಾಡ್ದ? ಕರ್ಕೊಂಡು ಎಲ್ಲಿ ಬರ್ತಾನೆ? ನೇಪಾಳ ದೇಶಕ್ಕೆ ಬರ್ತಾನೆ. ಹುಡುಗ ತನ್ನ ಹೆಂಡತಿ ಕರ್ಕೊಂಡು ನೇಪಾಳ ದೇಶಕ್ಕೆ ಬಂದ. ಆ ದೇಶದ ರಾಜನ ಹೆಂಡತಿ ದಿನ ತುಂಬಿದ್ದರೂ ಹಳೆಯವರಿಗೆ ಸಂಕಟ ಪಡುತ್ತಿದ್ದಳು. ನೋಡಿ, ಆ ನೇಪಾಳ ರಾಜನ ಹೆಂಡತಿ ಏನಾಗ್ತಾಳೆ? ಮದುವೆ ಆಗಲಾರದೆ ಹಳೆಯವರಾದ್ರೆ ಏನ್ ಮಾಡ್ತು? ಸಂಕಟ ಪಡ್ತಾ ಇದ್ದು. ಆ ಹುಡುಗ ಹೋಗಿ ಶಿವನ ಪ್ರಸಾದ ಕೊಟ್ಟ. ಅವಳು ತಕ್ಷಣವೇ ಆ ಕ್ಷಣವೇ ಬಂಗಾರದ ಮಗನನ್ನು ಹಡಿದಳು. ಎಂತ ಮಗನ? ಬಂಗಾರದ ಮಗನನ್ನು ಹಡಿದಾಳೆ. ಆ ಶಿವ ಕೊಟ್ಟಂತ ಪ್ರಸಾದವನ್ನು ಆ ಬಾಲಕ ಕೊಡ್ತಾನೆ. ಯಾರಿಗೆ? ಆ ನೇಪಾಳ ರಾಜನಾಗಿರ್ತಕ್ಕಂತ ಮಗಳಿಗೆ ಕೊಡ್ತಾನೆ. ಅವಳು ತುಂಬಿ ಗರ್ಭಿಣಿ ಆದ್ರೂ ಕೂಡ 9 ತಿಂಗಳು 10 ತಿಂಗಳಾದ್ರೂ ಕೂಡ ಅವಳು ಏನಾಗಿರಲ್ಲ, ಎದುರಿಗೆ ಅವನ ಸಂದರ್ಭ ಆಗಲ್ಲ. ಆ ಸಮಯದಲ್ಲಿ ಆ ಒಂದು ಬಾಲಕ ಆ ಶಿವನ ಕೊಟ್ಟಿರ್ತಕ್ಕಂತ ಪ್ರಸಾದವನ್ನು ಆ ಒಂದು ಮಗಳಿಗೆ ಅಥವಾ ಆ ಒಂದು ರಾಣಿಗೆ ಕೊಡ್ತಾನೆ. ಆ ರಾಣಿ ಆ ಪ್ರಸಾದವನ್ನು ಸ್ವೀಕಾರ ಮಾಡಿದಾಗ ತಕ್ಷಣವೇ ಬಂಗಾರದಂತ ಒಂದು ಮಗುವಿಗೆ ಏನ್ ಮಾಡ್ತಾಳೆ? ಜನ್ಮವನ್ನು ನೀಡುತ್ತಾಳೆ. ಕೂಸಿ ಒಂದು ಪ್ರಶ್ನೆ ಕೇಳಬೇಕಾಗಿದೆ ಅಂತ ದರ್ಬಾರ್ಗೆ ತಪ್ಪಿಸಬೇಕು ಅಂತ ಹೇಳ್ತಾನೆ ಹುಡುಗ ಬಾಲಕ. ಎಂದ್ರೆ ನಾನು ಕೂಸಿ ಒಂದು ಪ್ರಶ್ನೆ ಕೇಳಬೇಕಾಗಿದೆ, ಆ ಕೂಸನ್ನ ದರ್ಬಾರ್ಗೆ ತಂದು ತಗೊಂಬರ್ರಿ ಅಂತ ರಾಜನಿಗೆ ಏನ್ ಮಾಡ್ತಾನೆ ಅವನು ಬಾಲಕ ಹೇಳ್ತಾನೆ. ಎಲ್ಲರಿಗೂ ಆಶ್ಚರ್ಯವಾಯಿತು. ಆದರೂ ಕೂಸನ್ನು ದರ್ಬಾರ್ಗೆ ತಂದು ಬಂಗಾರದ ತಟ್ಟೆಯಲ್ಲಿಟ್ಟರು. ಹುಡುಗ ಹೇಳಿದ ಆ ಕೂಸನ್ನ ಏನ್ ಮಾಡ್ತಾರೆ? ಬಂಗಾರದ ತಟ್ಟೆಯಲ್ಲಿ ಆ ಕೂಸನ್ನ ಏನ್ ಮಾಡ್ತಾರೆ? ಆಡುತ್ತಾರೆ. ಬಂಗಾರ ತಟ್ಟೆಯಲ್ಲಿ ಯಾವ ತಟ್ಟೆ? ಬಂಗಾರ ತಟ್ಟೆಯಲ್ಲಿ ಆ ಕೂಸನ್ನ ಆಡುತ್ತಾರೆ ಮಗಳ. ಬಂಗಾರದ ತಟ್ಟೆಯಲ್ಲಿ ಹುಡುಗ ಹೇಳಿದ, ಮಗು ಶಿವ ನಿನ್ನನ್ನು ನನ್ನ ಬಳಿ ಕಳಿಸಿದ್ದಾನೆ. ಆ ಶಿವನೇ ಏನ್ ಮಾಡಿದೆ? ನನ್ನನ್ನು ನಿನ್ನ ಬಳಿ ಕಳಿಸಿದ ಶಿವ, ಕೈಲಾಸದಲ್ಲಿ ಶಿವ ನಿನ್ನ ಬಳಿ ಕಳಿಸಿದ್ದಾನೆ ಅಂತ ಹೇಳ್ತಾನೆ. ಅನ್ನದಾನದ ಪುಣ್ಯ ಯಾವುದು? ಏನ್ ಕೇಳಿದ ಪ್ರಶ್ನೆ ಹುಡುಗ? ಅನ್ನದಾನದ ಪುಣ್ಯ ಅಂತ ಕೇಳಬೇಕಾದ್ರೆ ಒಂದು ಕೈಲಾಸ ಪರ್ವತದಿಂದ ಎಲ್ಲಿ ಬಂದಿದ್ದಾನೀಗ ಆ ಒಂದು ಬಂಗಾರದ ಮಗುವಿನ ಹತ್ರ ಬರ್ತಾನೆ. ಆ ಕೊಟ್ಟಿರ್ತಕ್ಕಂಥ ಪ್ರಸಾದವನ್ನ ಏನಾಗ್ತದೆ, ಮಗುವನ್ನು ಜನಿಸಿದಾಗ ಆ ಒಂದು ಪ್ರಶ್ನೆಗೆ ಏನ್ ಮಾಡ್ತಾನೆ? ಇವನು ಪ್ರಶ್ನೆ ಯಾರು ಕೇಳಬೇಕು? ಆ ಕೂಸನ್ನು ಕೇಳು ಅಂತ ಹೇಳ್ತಾನ. ಆ ಕೂಸಿ ಅಂತ ಕೇಳಿದ ಪ್ರಶ್ನೆ, ಅನ್ನದಾನದ ಪುಣ್ಯ ಯಾವುದು? ಯಾವ ಪ್ರಶ್ನೆ? ಅನ್ನದಾನದ ಪುಣ್ಯ ಯಾವುದು ಅಂತ ಕೇಳ್ತಾನೆ. ಈ ಮಾತನ್ನು ಕೇಳಿ ಪೆಟ್ಟೆಯಲ್ಲಿದ್ದ ಮಗು ಪಕ್ಕ ಪಕ್ಕ ನಕ್ಕು ಮಾತಾಡಿತು. ನೋಡಿದ್ರು ಮಗು ಯಾವ್ದಾದ್ರು ಮಾತಾಡಲಿಕ್ಕೆ ಸಾಧ್ಯನಾ? ಸಾಧ್ಯವಿಲ್ಲ. ಆದ್ರೆ
ಇಲ್ಲಿ ಯಾರ ಒಂದು ಆಶೀರ್ವಾದದಿಂದ ಆ ಮಗು ಹುಟ್ಟಿದೆ, ಶಿವನ ಒಂದು ಅವತಾರದಲ್ಲಿ ಆ ಮಗು ಹುಟ್ಟಿರ್ತಕ್ಕಂಥದ್ದು. ಅವಾಗ ಆ ಪ್ರಶ್ನೆಗೆ ಉತ್ತರವನ್ನು ಆಗಲಿ ಹೇಳ್ತಿರ್ತಾರೆ ಮಗು. ಇವಾಗ ಆ ಒಂದು ತಟ್ಟೆಯಲ್ಲಿದ್ದಾಗ ಅಥವಾ ತೊಟ್ಟಿಲಿದ್ದಾಗ ಆ ಒಂದು ಪ್ರಶ್ನೆಗೆ ಉತ್ತರ ನೀಡುತ್ತೆ. ಯಾವ ಪ್ರಶ್ನೆ ಇರೋ ಅನ್ನದಾನದ ಪುಣ್ಯ ಯಾವುದು ಅಂದಾಗ ಪಕ್ಕಪಕ್ಕ ಅನಂತು ಮಾತನಾಡಿತು ಅಂತ. ಅಯ್ಯ ಶಿವನನ್ನು ಕಾಣೋದಕ್ಕೆ ಹೊರಟಿದ್ದಿ, ಅಯ್ಯ ಶಿವನನ್ನು ಕಾಣೋದಕ್ಕೆ ಹೊರಟಿದ್ದಿ, ಅಡವಿಯಲ್ಲಿ ದಾರಿ ತಪ್ಪಿ ಅಲ್ಲಾಡುತ್ತಿದ್ದಿ, ಆಗ ಒಬ್ಬ ಬೇಡ ಬಂದು ನಿನ್ನನ್ನು ತನ್ನ ಕೃಷಿ ಕರೆದೊಯ್ದು ಹಣ್ಣು ಹಾಲು ಕೊಟ್ಟಿದ್ದು ನೆನಪಿದೆಯೇ? ಆ ನೋಡ್ರಿ, ಹಾಗಾದ್ರೆ ಆ ಶಿವ ಯಾರಾದ್ರೆ ಆ ಮಗ ಯಾರು ನೋಡ್ರಿ? ಅಯ್ಯ ಶಿವನ ಕಾಣ ಕೊಟ್ಟಿದ್ದಲ್ಲೇನು ಆ ದರಗ ಏನ್ ಮಾಡಿ ಒಬ್ಬ ಬೇಡ ಬಂದು ನಿನ್ನ ಏನ್ ಮಾಡ್ದ ಗುಡಿಸ್ಲಿ ಕರ್ಕೊಂಡು ಹೋಗಿ ನಿಮ್ಗೆ ಉಪಚಾರವನ್ನು ಮಾಡ್ತಾನೆ ಮರ್ಪಟ್ಟಿಯಾ ಅಂತ ಕೇಳ್ತಾರೆ. ಕರೆದು ಹಣ್ಣು ಹಾಲು ಕೊಟ್ಟಿದ್ದು ನೆನಪಿದೆಯೇ ಅಂತ ಹೇಳ್ತಾನೆ. ನಾ ಮಗು ಹೇಳ್ತಾ ಇದ್ದ ಪ್ರಶ್ನೆ, ಅಯ್ಯ ನೋಡ್ರಿ ನೆನಪಿದೆಯೇ ಅಂತ. ನಮಗ ಅವನು ಹೌದು ಅಂತಾನೆ. ಅವ್ರಿಗೇನಂತಾನೆ ಹೌದು ಅಂತಾನೆ. ಯಾರು ಆ ಒಂದು ಕೇಳಿದ ಪ್ರಶ್ನೆ ಕೇಳಿ ಬಂದಂತ ಒಬ್ಬ ಬಾಲ ನೋಡ್ರಿ. ಹಾಗೆ ಮಾಡಿದೆ, ಹಾಗೆ ಮಾಡಿದ ಬೇಡ ನಾನೇ, ಹಾಗೆ ಮಾಡಿದ್ದು ನಾನೇ ಅಂದ್ರೆ ನಾನು ಹಾಲನ್ನು ಉಪಚಾರ ಮಾಡಿದ್ದು ನಾನೇ ಅಂತಾನೆ. ಅಂದೆ ನನ್ನನ್ನು ನನ್ನ ಹೆಂಡತಿಯು ಹುಲಿ ತಿಂದಿತ್ತು ನೋಡ್ರಿ. ಅವತ್ತು ನನ್ನ ಹೆಂಡತಿನ ಏನ್ ಮಾಡಿತು? ಹುಲಿ ತಿಂದು ಬಿಟ್ಟಿತ್ತು. ಇವಾಗ ಆ ಒಂದು ಬಾಲಕ ಬಂದಾಗ ಅವನು ಉಪಚಾರ ಮಾಡ್ಬೇಕಾದ್ರೆ ನೀನು ಒಳಗಡೆ ಇರಪ್ಪ ನಾವು ಅದು ಕಾಯ್ತೀವಿ ಅಂತ ಹೇಳಿ ಹೊರಗಡೆ ಬಂದಿರ್ತಾರೆ. ಆ ಅರ್ಧಮರ್ಧ ದೇಹವನ್ನು ಏನ್ ಮಾಡ್ಬಿಟ್ಟಿರ್ತಾರೋ ಆ ಹುಲಿ ಬಂದು ತಿಂತಿತ್ತಲ್ಲ ಅದರ ಅದು ನಾನೇ ಅಂತ ಹೇಳ್ತಾನೆ. ನನ್ನ ಹೆಂಡತಿಯು ಹುಲಿ ತಿಂದಿತ್ತು ಅನ್ನದಾನ ಮಾಡಲಿಕ್ಕೆ ನಾನಿಂದು ರಾಜಕುಮಾರನಾಗಿಬಿಟ್ಟಿದ್ದೇನೆ ನೋಡ್ರಿ. ತನ್ನ ಪಾಲಿನ ಅನ್ನವನ್ನು ಆ ಒಂದು ಬಾಲಕನಿಗೆ ಮಾಡ್ತಾನೆ ಮಕ್ಕಳೇ, ದಾನವನ್ನು ಮಾಡಿರ್ತಾನೆ ನೋಡ್ರಿ. ತನ್ನ ಪಾಲಿನಂತಕ್ಕಂತ ಹಾಲು ಹಣ್ಣನ್ನು ಏನ್ ಮಾಡಿದ ಆ ಒಂದು ಬಾಲಕನಿಗೆ ದಾನ ಮಾಡಿದ. ಆದ್ರೆ ಹೆಂಡತಿ ಏನ್ ಮಾಡಲಿಲ್ಲ? ದಾನ ಮಾಡಲಿಲ್ಲ. ಅಂದ್ರೆ ಯಾರ್ದಾಗ ದಾನ ಮಾಡ್ತಕ್ಕಂಥದ್ರಲ್ಲಿ ಬೇಡ ಬೇಡನೇ ಏನಾಗಲಿಲ್ಲ, ರಾಜಕುಮಾರನಾಗಿ ಅಥವಾ ಒಂದು ರಾಜನ ಮಗನಾಗಿ ಏನ್ ಮಾಡಿದಾನೆ, ಏನ್ ಮಾಡಿದಲ್ಲೇ ಹುಟ್ಟಿದ್ದಾನೆ, ಮಗುವಾಗಿದ್ದಾನೆ. ಬೇಡ ಬೇಡ ಹೋಗಿ ಏನಾಗ್ತಾನೆ, ರಾಜ ಹೋಗಿ ಏನಾಗ್ತಾನೆ, ಮಗುವಾಗಿದ್ದಾನೆ ನೋಡ್ರಿ. ಹಾಗಾದ್ರೆ ಹಾಗೆ ಮಾಡಲಿ ಬೇಡ ಅಂದು ನಾ ಅಂದೆ ನನ್ನನ್ನು ನನ್ನ ಹೆಂಡತಿ ಹುಲಿ ತಿಂದಿತ್ತು ಅನ್ನದಾನ ಮಾಡಲಿಕ್ಕೆ ನಾನಿಂದು ರಾಜಕುಮಾರನಾಗಿ ಹುಟ್ಟಿದ್ದೇನೆ. ನನ್ನ ಹೆಂಡತಿ ಕೊಡಲು ಒಪ್ಪಲಿಲ್ಲ, ನನ್ನ ಹೆಂಡತಿ ಮಾಡಲ್ಲ ದಾನವನ್ನು ಮಾಡಲಿಕ್ಕೆ ಒಪ್ಪಲಿಲ್ಲ ಅಂತಾನೆ. ಅವಳು ಇದೇ ಊರಿನಲ್ಲಿ ಹಂದಿಯಾಗಿ ಹುಟ್ಟಿದ್ದಾಳೆ ನೋಡ್ರಿ. ದಾನ ಮಾಡಲಿಕ್ಕೆ ನನ್ನ ಹೆಂಡತಿಯ ನಾನು ರಾಜ ಆಗಿದ್ದೇನೆ, ನನ್ನ ಹೆಂಡತಿ ಏನಾಗಲೇ ಹಂದಿಯಾಗಿ ಹುಟ್ಟಿದ್ದಾಳೆ. ಯಾಕೆ ಮಕ್ಕಳೇ? ದಾನ ಮಾಡಲು ತನ್ನ ಪಾಲನ ನಾನೇ ಕೊಡಬೇಕು, ನೀರ್ ಪಲ್ಲಿ ಕೊಡುವ ಅಂತ ಹೇಳ್ತಾರೆ ಗಂಡಿಗೆ. ನನ್ನ ಪಲ್ಲ ಕೊಡಂಗಿಲ್ಲ ಯಾಕಂದ್ರೆ ನನ್ನ ಹಸುವಿದೆ ನನ್ ತಿಳಿಬೇಕಲ್ಲ ಅಂದಾಗ ಅವಾಗ ಏನ್ ಮಾಡ್ತಾನೆ, ತನ್ನ ಪಾಲಿನ ಏಪ ಹಾಲು ಹಣ್ಣನ್ನು ಕೊಟ್ಟಾಗ ಬೇಡ ಅಂತ ಹೇಳಿ ರಾಜನಾಗಿ ರಾಜಕುಮಾರನಾಗಿ ಬೆಳಿತಾನೆ. ಆ ಕೊಡದಿರ್ತಕ್ಕಂತ ಆ ಬೇಡನ ಹೆಂಡತಿ ಹಂತಿಯಾಗಿ ಏನ್ ಮಾಡ್ತಾಳೆ ಜನಿಸ್ತಾಳೆ ನೋಡಿ. ಅವಳೆ ಈ ಊರಿನಲ್ಲಿ ಹಂತಿಯಾಗಿ ಹುಟ್ಟಿದ್ದಾಳೆ ಅಂತಾನೆ. ಬೇಕಾದ್ರೆ ಹೋಗಿ ನೋಡು ಎಂದು ಆ ಮಗು ಹೇಳಿದ್ರು ನೋಡಿ. ಆ ಮಗು ಏನಾಯ್ತು, ಬೇಡ ನೀ ಬೇಡ ಬಂದು ಬೇಡ ಇದ್ದಲ್ಲವಾ, ಈಗ ನೀನು ರಾಜನಾಗಿ ಹುಟ್ಟಿದ್ಯಾ, ನಿನ್ನ ಹೆಂಡತಿ ಹಾಲು ಹಣ್ಣು ಕೊಡದೆ ಇರತಕ್ಕಂತ ಒಂದು ದಾನ ಮಾಡದೆ ಇರೋದಕ್ಕ ಅವಳು ಏನಾಗಿದ್ದಾಳೆ ಹಂತಿಯಾಗಿ ಹುಟ್ಟಿದ್ದಾಳೆ, ಹೋಗಿ ನೋಡ್ಕೊಂಡು ಮಾತು ಹೇಳ್ತಾರೆ. ಯಾರು ಹೇಳ್ತಾನ? ಅವನು ಮಗು ಹೇಳುತ್ತೆ ಮಕ್ಕಳೇ. ಯಾರಾದ್ರೆ ಮಗು ಹೇಳುತ್ತೆ. ಆಗ ಆ ಹುಡುಗ ತಿರುಗಿ ತನ್ನ ತಾಯಿಯ ಬಳಿಗೆ ಬಂದು ಯಾರು ತದನಂತರ ಹುಡುಗ ಮತ್ತೆ ತಾಯಿಯ ತನ್ನ ತಾಯಿಯ ಬಳಿಗೆ ಬಂದು ತಾನು ಅನ್ನದಾನ ಮಾಡುತ್ತಾ ಸುಖದಿಂದ ಇದ್ದ ನೋಡ್ರಿ. ಅದೇ ರೀತಿಯಾಗಿ ಆ ಒಂದು ಮಗು ಅಂದ್ರೆ ತನ್ನ ತಾಯಿಯ ತಾಯಿಯ ಬಳಿಗೆ ಮತ್ತೆ ಬರ್ತಾನೆ ಆ ಮಗು, ಮತ್ತೆ ವಾಪಸ್ ಎಲ್ಲಿ ಬರ್ತಾನೆ ತನ್ನ ತಾಯಿಯ ಹತ್ರ. ಓಕೆ, ಕೈಲಾಸವನ್ನು ಮುಗಿಸ್ಕೊಂಡು ಮತ್ತೆ ಆ ಒಂದು ಬಾಲಕ ತನ್ನ ತಾಯಿ ಹತ್ರ ಬರ್ತಾನೆ. ಬಂದು ಏನ ಅಮ್ಮ ನಾನು ಅನ್ನದನ್ನು ಮಾಡ್ಕೊತಾ ನಾನು ನಿನ್ನ ಹತ್ರ ಹೇಳ್ತೀನಿ, ನಾನು ದಾನಕ್ಕಿಂತ ಶ್ರೇಷ್ಠ ದಾನ ಯಾವ್ದು ನನಗೆ ಗೊತ್ತಾಯ್ತು, ಅನ್ನದಕ್ಕಿಂತ ಶ್ರೇಷ್ಠವಾದದ್ದು ಯಾವ್ದಿಲ್ಲ, ನಿನ್ನ ಪಲ್ಯದಲ್ಲೇ ಕೊಟ್ಟಿದ್ದಕ್ಕೆ ನಾನೇನಾಗಿದ್ದೀನಿ ಇವತ್ತು, ನಾನು ನಿನ್ನ ಮಗನಾಗಿ ಹುಟ್ಟಿದ್ದೀನಿ. ಓಕೆನಾ, ಇಲ್ಲಂದ್ರೆ ಏನಾಗ್ತಿತ್ತಾನ, ನಾನು ಯಾವ್ದೋ ಒಂದು ಪ್ರಾಣಿಗೆ ತುತ್ತಾಗಿ ನಾನು ಸಾವನ್ನು ಸಂಭವಿಸುತ್ತಿದ್ದೆ, ಆದ್ರೆ ದಾನ ಮಾಡೋದ್ರಿಂದ ಏನಾಗ್ತಾನ ನಾನು ಸುಖವಾಗಿ ಬರಲಿಕ್ಕೆ ಬೆಳಿಲಿಕ್ಕೆ ಸಾಧ್ಯವಾಯಿತು ನೋಡಿ. ದಾನದಲ್ಲಿ ಅತ್ಯಂತ ಶ್ರೇಷ್ಠ ದಾನ ಅನ್ನದಾನ ಮಕ್ಕಳೇ. ಇದನ್ನ ಚಂದ್ರಶೇಖರ್ ಕಂಬಾರ ಅವರು ಅತ್ಯಂತ ಸುಂದರವಾಗಿ ಕಥೆ ರೂಪದಲ್ಲಿ ಕೊಟ್ಟಿದ್ದಾರೆ. ಮುಂದಿನ ತರಗತಿಯಲ್ಲಿ ಬರಬೇಕಾದ್ರೆ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯ ಉತ್ತರಗಳನ್ನು ಬರ್ಕೊಂಬರಿ. ಇವು ಹೋಮ್ವರ್ಕ್ ಕೊಡ್ತಾ ಇದ್ದೀನಿ. ಏನ್ ಕೊಡ್ತಾ ಇದ್ದೇನೆ? ಒಂದು ವಾಕ್ಯ ಪ್ರಶ್ನೆಗಳನ್ನು ಬರ್ಕೊಂಬರಿ.
ಓಕೆ.